श्री गुरुभ्यो नमः हरि ओम शुद्धानंदोरु संविद्विति बल बहुलोदार्य वीर्यादि देहं चिंता संताप लेपोद्भव मृति मुखरा शेष दोषाति दूरं सद्भिर वैराग्य भक्ति श्रुतिमति नियत ध्यान ध्यान योगात गम्यं वंदे मुकुंदाभिधममलमलं ब्रह्म वेदांत वेद्यं यांचा मंदर लोलिताद्यत उदय द्विदेन्दिरा निर्जरैः जातो भारत पारिजात सुतरो सद्ब्रह्म सूत्रामृतम् आसीत् तंत्र पुराण सन्मणि गणो जात सुकेन्दु सदा स्वयं व्यास सुधा निधिर्भवतु मे भूत्यैः सतां भूतिदः स्वान्तध्वान्त निकृन्तने जित महावैकर्तनाव शूरजं निर्दोषं जित चंद्र चंद्रिकमलं तापत्रयोन्मूलने गांभीर्ये जित सिन्धुराजममितं भाष्यं यदास्याम्बुजात् आविर्भूत ममन्द बोध भगवत् पादं प्रपद्ये तथान् अथ तत्कृपया ब्रह्म सूत्र भाष्यं यथामति व्याकुर्वे श्रीमदानंद तीर्थार्य मुख निःश्रुतं गंगा संगेन नैर्मल्यं व्रत्याद्भिर्लभ्यते यथा वाचो विशुद्धि सिद्ध्यर्थं संगम्यन्ते गुरुर्गिरः अथ अविद्या पटल पिहित नयनैः अन्यैः अन्यथा व्याख्यातानि ब्रह्म सूत्राणि यथा वद्व्याचिख्यासुः भगवानाचार्यवर्यः पारीप्सित भाष्यस्य कैवल्याद्यखिल फल साधनतादिसिद्ध्यर्थं निरन्तराय परिसमाप्त्याद्यर्थं च नारायण नमस्कारं ग्रथयति ग्रन्थारम्भं च प्रतिजानीते नारायणमिति नारायणं गुणैः सर्वैः उदीर्णं दोषवर्जितं नेयं गम्यं गुरुश्चापि नत्वा सूत्रार्थ उच्यते ओम ओम अथातो ब्रह्म जिज्ञासा ओम चित्रैपदैश्च गम्भीरैः वाक्यैरमानैरखण्डितैः गुरुभावं व्यञ्जयन्ति भाति श्रीजयतीर्थवाक् प्रणमत्कामधेनुं च भजस्सुरतरूपमं श्रीभावबोधकृत्पादचिन्तामणिमुपास्मये सत्यनाथ गुरु पातु योधीरो नवचंद्रिकां नवामृतगदातीर्थ ताण्डवानि व्यचीकृपत आसेतो रातुषाराद्रेः योधिशो जितवान्मुहुः सत्यध्यानयति पातु यतीन्द्रैरपि पूजितः प्रावोचद्योतिकं न्यायसुधावाक्यर्थचन्द्रिकां सत्यप्रज्ञय यतिर्दद्यात् प्रज्ञां वैदान्तिकीं सदा वेङ्कटेशाद्रिमारभ्य सेतुं तु ताद्रिपूर्वकान् गत्वा दिग्विजयी पातु सत्याभिज्ञ गुरुत्तमः सत्याभिज्ञकराब्जोत्थान् पञ्चाशद्वर्ष पूजकान् सत्यप्रमोदतीर्थर्यान् नौमिन्याय सुदारतान् वेदेश मुनिषत्पाद सेवा संप्राप्त वै भवान् यादवार्यान् वरसुधा टीकाकारान् वयं नुमः पृथ्वी मंडल मध्यस्था पूर्णबोध मतानुगा वैष्णव विष्णु हृदया तन्नमस्से गुरुं मम आपाद मूले पर्यंतं गुरूणाम् आकृतिं स्मरेत् तेन विघ्ना प्रणश्यन्ति सिद्ध्यन्ति च मनोरथाः शुभं ध्यायन्ति ये कामान् गुरुदेवः प्रसादजान् इतरानात्मपापोत्थान् तेषां विद्या फलिष्यति
यैरहं शुकवत् सम्यक् शिक्षितोऽस्मि कृपालुभिः श्रीमत्सत्यात्मतीर्थार्यान् वन्दे विद्यागुरुन् नमः सत्प्रमोद कृपापात्रं जगत्पूज्य महागुरुं सदा सच्छास्त्रनिरतं श्रीसत्यात्मगुरुं भजे। स्वस्त्यस्तु सतामखिल सन्मङ्गलानि भवन्तु। श्रीगुरुभ्यो नमः। हरिः ओम्। इवत्तिन दिन ब्रह्मसूत्र भाष्य तत्त्वप्रकाशिकेय ನಾಲ್ಕನೇ ಅಧ್ಯಾಯ ಮೂರನೇ ಪಾದ ಐದನೇ ಅಧಿಕರಣ ಆರನೇ ಸೂತ್ರವನ್ನು ನಾವು ಚಿಂತನೆ ಮಾಡೋಣ. ಏನು ಹೇಳ್ತಾ ಇದ್ದಾರೆ ನೋಡಿ, ವೈದ್ಯುತಾಧಿಕರಣ ಅಂತ ಈ ಅಧಿಕರಣವನ್ನು ಕರೀತಾ ಇದ್ದಾರೆ. ವೈದ್ಯುತಾಧಿಕರಣದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಮೊದಲು ವಿಚಾರವನ್ನು ತಿಳಿಯೋಣ. ವಿದ್ಯುತ್ ಅಂದರೆ ಭಾರತೀ ದೇವಿಯರು ಅಂತ ನಾನು ಹೇಳಿದೆ. ಈ ವೈದ್ಯುತಾಧಿಕರಣದಲ್ಲಿ ಮೊದಲು ಮುಖ್ಯ ವಾಯುವಿನ ದ್ವಾರಾನೇ ಪರಬ್ರಹ್ಮನ ಪ್ರಾಪ್ತಿ ಎಂಬ ವಿಚಾರವನ್ನು ಈ ವೈದ್ಯುತಾಧಿಕರಣದಲ್ಲಿ ಸಮರ್ಥನೆ ಮಾಡ್ತಾ ಇದ್ದಾರೆ. ಓಂ ವೈದ್ಯುತೇನೈವ ತತಃ ತತ್ಸೃತೇ ಓಂ ಅಂತ ಸೂತ್ರ. ವೈದ್ಯುತೇನ ಎಂಬ ಶಬ್ದದಿಂದ ಆರಂಭವಾಗುತ್ತದೆ. ಆ ನಿಟ್ಟಿನಲ್ಲಿ ಈ ಒಂದು ಅಧಿಕರಣಕ್ಕೆ ವೈದ್ಯುತಾಧಿಕರಣ ವೈದ್ಯುತಾಧಿಕರಣ ಅಂತ ಕರೀತಾ ಇದ್ದಾರೆ. ತತ್ವಪ್ರಕಾಶಿಕೆಯಲ್ಲಿ ಟೀಕಾಕೃತ್ಪಾದರ ಮೊದಲು ಈ ಅಧಿಕರಣ ಯಾತಕ್ಕೆ ಹೊರಡುತ್ತದೆ, ಈ ಅಧಿಕರಣದಲ್ಲಿ ಏನು ಹೇಳ್ತಾ ಇದ್ದಾರೆ ಅದನ್ನು ಹೇಳಿ ಅವತರಣಿಕೆಯನ್ನು ಹೇಳಿ ಆಚಾರ್ಯರ ಭಾಷ್ಯಕ್ಕೆ ವ್ಯಾಖ್ಯಾನ ಮಾಡ್ತಾ ಇದ್ದಾರೆ. ಮೊದಲು ತತ್ವಪ್ರಕಾಶಿಕೆಯನ್ನು ನೋಡಿ. ಅತ್ರ ಬ್ರಹ್ಮಪ್ರಾಪ್ತಿ ಮಾರ್ಗೇ ಮುಖ್ಯವಾಯೋಹೋ ಅಂತಿಮತ್ವ ಸಮರ್ಥನಾತ್ ಅಸ್ಥಿ ಶಾಸ್ತ್ರಾದಿ ಸಂಗತಿ. ನೋಡಿ, ಈ ಬ್ರಹ್ಮಪ್ರಾಪ್ತಿಯ ಮಾರ್ಗದಲ್ಲಿ, ಪರಬ್ರಹ್ಮನ್ನ ಹೊಂದುವ ಮಾರ್ಗದಲ್ಲಿ ಹೊರಟಿದ್ದಾನೆ ಈ ಸಾಧಕನಾದ ಜೀವ, ಈ ಮುಮುಕ್ಷು. ಆ ಪರಬ್ರಹ್ಮನನ್ನು ಹೊಂದುವ ಈ ಮಾರ್ಗದಲ್ಲಿ ಮುಖ್ಯವಾಯುವಿನೇ ಅಂತಿಮ ಅಂಬೋದನ್ನು ಸಮರ್ಥನೆ ಮಾಡ್ತಾ ಇದ್ದಾನೆ. ಅಂದ್ರೆ ಮುಖ್ಯವಾಯುವಿನ ನಂತರದಲ್ಲಿ ಪರಬ್ರಹ್ಮನನ್ನೇ ಹೊಂದೋದು. ಪರಬ್ರಹ್ಮನಕ್ಕಿಂತ ಮುಂಚೆ ಮುಖ್ಯವಾಯುವಿನ ಅನಂತರ ಇನ್ನೊಬ್ಬ ಇದ್ದಾರೆ? ಇಲ್ಲ. ಭಾರತೀದೇವಿಯ ಮುಖಾಂತರ ಮುಖ್ಯವಾಯುದೇವರನ್ನು ಹೊಂದಿ ಆ ಮುಖ್ಯವಾಯುವಿನ ಜೊತೆಗೇನೆ ಪರಬ್ರಹ್ಮನನ್ನೇ ಹೊಂದೋದು. ಮುಖ್ಯವಾಯು ಆದ ಮೇಲೆ ಇನ್ನೊಬ್ಬರನ್ನು ಹೊಂದುತ್ತಾರೆ, ಇನ್ನೊಬ್ಬ ಲೋಕವನ್ನು ಹೊಂದಿ ಆಮೇಲೆ ಪರಬ್ರಹ್ಮನ ಪ್ರಾಪ್ತಿ. ಹೀಗಲ್ಲ. ಅತ್ರ ಬ್ರಹ್ಮಪ್ರಾಪ್ತಿ ಮಾರ್ಗೆ, ಈ ಬ್ರಹ್ಮಪ್ರಾಪ್ತಿಯ ಮಾರ್ಗದಲ್ಲಿ ಮುಖ್ಯವಾಯೋಹೋ, ಮುಖ್ಯವಾಯುವಿಗೇನೆ ಅಂತಿಮತ್ವ ಉಂಟು. ಮುಖ್ಯವಾಯುವಿನೇ ಕೊನೆ ಲೋಕ. ಯದಾಮನನಾಥೋಮ್ ಅಂತ ಮುಂದೆ ಹೇಳಿದ್ದಾರೆ ಅಧಿಕಾರಿ ವರ್ಗದಲ್ಲಿ, ಅವರೇ ಕೊನೆ ಅಂತ ಅದನ್ನು ತಿಳಿಸ್ತಾ ಆ ಮುಖ್ಯವಾಯುವಿನೇ ಅಂತಿಮ. ಮುಖ್ಯವಾಯುವಿನ ನಂತರದಲ್ಲಿ ಇನ್ನೊಂದು ಲೋಕಕ್ಕೆ ಹೋಗಿ ಆಮೇಲೆ ಪರಬ್ರಹ್ಮ ಲೋಕಕ್ಕೆ ಹೋಗ್ತಾರೆ ಹಾಗೆಲ್ಲ ಇಲ್ಲ. ಮುಖ್ಯವಾಯುವಿನೇ ಅಂತಿಮ. ಮುಖ್ಯವಾಯುವಿನ ಮುಖಾಂತರ ತಕ್ಷಣ ಪರಬ್ರಹ್ಮನ ಪ್ರಾಪ್ತಿಯೇ ಎಂಬ ಮಾತನ್ನು ಹೇಳ್ತಾ ಇದ್ದಾರೆ. ಮುಖ್ಯವಾಯೋ ಅಂತಿಮತ್ವ ಸಮರ್ಥನಾತ್ ಅಸ್ಥಿ ಶಾಸ್ತ್ರಾದಿ ಸಂಗತಿ. ಶಾಸ್ತ್ರ ಸಂಗತಿ, ಅಧ್ಯಾಯ ಸಂಗತಿ, ಪಾದ ಸಂಗತಿ, ಅಧಿಕರಣ ಸಂಗತಿಗಳೆಲ್ಲ ಬರತಕ್ಕಂಥದ್ದು ಅಂತ ಬ್ರಹ್ಮನ ಪ್ರಾಪ್ತಿಯನ್ನು ಹೇಳ್ತಾ ಇದ್ದಾರೆ. ಬ್ರಹ್ಮನ ಪ್ರಾಪ್ತಿಯಾಗುವ ಮಾರ್ಗದಲ್ಲಿ ಇವನು ಹೊರಟಿದ್ದಾನೆ. ಎಲ್ಲ ಕಾರಣಕ್ಕಾಗಿ ಶಾಸ್ತ್ರ ಸಂಗತಿ, ಮತ್ತು ವಿಶೇಷವಾಗಿ ಹಿಂದೆ ಹೇಳಿದಂತೆ ಮಾರ್ಗಪಾದ ಇದು ಬ್ರಹ್ಮಪ್ರಾಪ್ತಿಯ ಮಾರ್ಗದಲ್ಲಿ ಆ ಮುಖ್ಯವಾಯುವಿನೇ ಅಂತಿಮ ಅಂತ ಸಮರ್ಥನೆ ಮಾಡೋದ್ರಿಂದ ಬ್ರಹ್ಮಪ್ರಾಪ್ತಿಯ ಮಾರ್ಗದ ವಿಚಾರವೇ ಇಲ್ಲಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಮಾರ್ಗಪಾದ ಎಂಬ ಮೂರನೇ ಪಾದದ ಸಂಗತಿಯೂ ಬರುತ್ತದೆ. ವಿಶೇಷವಾಗಿ ವೈದ್ಯುತಾಧಿಕರಣ ಆ ಭಾರತೀ ದೇವಿಯರ ಮುಖಾಂತರ ವಿಶೇಷವಾಗಿ ಅಲ್ಲಿ ಮುಖ್ಯವಾಯುವಿನನ್ನು ಹೊಂದಿ ಅನಂತರ ಪರಬ್ರಹ್ಮನನ್ನೇ ಹೊಂದುತ್ತಾ ಇದ್ದಾರೆ ಎಂಬ ಮಾತನ್ನ ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ ಅಂತ ನಾವು ಚಿಂತನೆ ಮಾಡಬೇಕು. ಆದ್ದರಿಂದ ಪಾದ ಸಂಗತಿ, ಅಧಿಕರಣ ಸಂಗತಿಗಳೆಲ್ಲವೂ ಬರುತ್ತವೆ. ಇಲ್ಲಿ ಪ್ರಶ್ನೆ, ಮುಖ್ಯವಾಯುವಿನೇ ಅಂತಿಮ ಅಂತ ಯಾತಕ್ಕೆ ಸಮರ್ಥನೆ ಮಾಡಬೇಕು ಅಂದರೆ, ಅನ್ಯಥಾ ಒಂದು ವೇಳೆ ಈ ಮಾರ್ಗದಲ್ಲಿ ಮುಖ್ಯವಾಯುವಿನೇ ಕೊನೇ ಮಾರ್ಗ, ಮುಖ್ಯವಾಯುವಿನ ಜೊತೆಗೆ ಪರಬ್ರಹ್ಮನನ್ನೇ ಹೊಂದೋದು ಅಷ್ಟೇ, ಮುಗಿದು ಹೋಯ್ತು, ಆಮೇಲೆ ಬೇರೆ ಯಾರೂ ಬರೋದಿಲ್ಲ. ಈ ರೀತಿ ಹೇಳ್ತಾ ಇದ್ದಾರೆ. ಮುಖ್ಯವಾಯುವಿನೇ ಕೊನೆ, ಅವನೇ ಅಂತಿಮವಾಗಿ ಹೊಂದಲು ಪಡ್ತಕ್ಕಂಥವನು. ಮುಖ್ಯವಾಯುವಿನ ಜೊತೆಗೆ ಆಮೇಲೆ ಪರಬ್ರಹ್ಮನನ್ನು ಹೊಂದಬೇಕಷ್ಟೆ. ಮುಖ್ಯವಾಯುವಿನ ನಂತರದಲ್ಲಿ
ಇನ್ನೊಬ್ಬರು ಬರ್ತಾರೆ ಅಂಬೋದು ಏನಿಲ್ಲ ಅಂದ್ರೆ ಪರಬ್ರಹ್ಮನಕ್ಕಿಂತ ಮುಂಚೆ ಮುಖ್ಯವಾಯುವಿನ ನಂತರ ಮಧ್ಯದಲ್ಲಿ ಒಬ್ಬರು ಇದ್ದಾರೆ ಅಂದ್ರೆ ಇಲ್ಲ ಇದ್ದಾರೆ ಅಂದ್ರೆ ಏನಾಗುತ್ತೆ ಗೊತ್ತಾ ಅನ್ಯಥಾ ಮುಖ್ಯವಾಯುವಿನ ನಂತರದಲ್ಲಿಯೂ ಕೂಡ ಪರಬ್ರಹ್ಮನನ್ನ ಹೊಂದುವ ಮಾರ್ಗ ಮಧ್ಯದಲ್ಲಿ ಇನ್ನೊಂದು ಲೋಕ ಇನ್ನೊಬ್ಬ ದೇವತೆಯನ್ನು ಹೊಂದಬೇಕು ಅಂತ ಹಿಂಗ ಅಂದುಬಿಟ್ರ ಅನ್ಯಥಾ ತಸ್ಯ ಅತಿ ಪ್ರಾಧಾನ್ಯ ಅಸಿದ್ಧೇ ಸಮರ್ಥನೀಯಮೇ ತತ ಆ ಮುಖ್ಯವಾಯುವಿಗೆ ಒಂದು ಅತಿ ಪ್ರಾಧಾನ್ಯ ವಿಶೇಷವಾದ ಒಂದು ಪ್ರಾಧಾನ್ಯವನ್ನು ಮುಖ್ಯವಾಯುವಿಗೆ ಕೊಟ್ಟಿದ್ದಾರೆ ಆ ಪ್ರಾಧಾನ್ಯ ಅಂಬೋದು ಸರ್ವತ ಸಿದ್ಧವಾಗದೆ ಹೋಗಬೇಕಾಗುತ್ತದೆ ಅಂಬ ಮಾತನ್ನು ತಿಳಿಸಿ ಕೊಡತಾ ಇದ್ದಾರೆ ಒಂದು ವೇಳೆ ಮುಖ್ಯವಾಯುವಿಗೆ ಅಂತಿಮತ್ವ ಸಮರ್ಥನೆ ಮಾಡದೇನೆ ಮುಖ್ಯವಾಯುವಿನ ಲೋಕದಲ್ಲಿಯೂ ಕೂಡ ಪರಬ್ರಹ್ಮನನ್ನು ಹೊಂದುವಾಗ ಮಧ್ಯದಲ್ಲಿ ಇನ್ನೊಂದು ಲೋಕ ಉಂಟು ಹಂಗೆ ಹೇಳಿಬಿಟ್ರೆ ಹಿಂದೆ ಹೇಳಿದ ಆ ಮುಖ್ಯವಾಯುವಿಗೆ ಅತಿ ಪ್ರಾಧಾನ್ಯ ಅಂಬೋದು ಸರ್ವಥಾ ಸಿದ್ಧವಾಗೋದಿಲ್ಲ ಆದ್ದರಿಂದ ಆ ಮುಖ್ಯವಾಯುವಿಗೆ ಆ ಅತಿ ಪ್ರಾಧಾನ್ಯ ಸಿದ್ಧವಾಗಬೇಕಾದ್ರೆ ಮುಖ್ಯವಾಯುವಿನೇ ಅಂತಿಮ ವ್ಯಕ್ತಿ ಪರಬ್ರಹ್ಮನನ್ನು ಹೊಂದುವ ಮಾರ್ಗದಲ್ಲಿ ಎಂಬ ವಿಚಾರವನ್ನು ತಿಳಿಯಬೇಕು ಅಂತ ಹೇಳ್ತಾ ಇದ್ದಾರೆ ಏನು ಅಭಿಪ್ರಾಯ ಹಾಗಾದ್ರೆ ಈ ಅಧಿಕರಣದ ವೈದ್ಯುತಾಧಿಕರಣದ ವಿಷಯ ಏನು ಸಂದೇಹ ಪೂರ್ವಪಕ್ಷ ಸಿದ್ಧಾಂತಗಳೇನು ಮುಂದಿನ ವಾಕ್ಯದಿಂದ ತತ್ವಪ್ರಕಾಶಕರ ಟೀಕಾಕೃತ್ಪಾದರು ತಿಳಿಸಿಕೊಡ್ತಾ ಇದ್ದಾರೆ ನೋಡಿ ಪ್ರಕೃತ ಮಾರ್ಗ ಏವ ವಿಷಯ ಮಾರ್ಗನೇ ವಿಷಯ ಇಲ್ಲಿ ಬ್ರಹ್ಮಪ್ರಾಪ್ತಿಯ ಮಾರ್ಗನೇ ವಿಷಯ ಕಿಂ ತತ್ರ ಮುಖ್ಯವಾಯೋ ಅನಂತರಂ ಬ್ರಹ್ಮಣ ಅರ್ವಾಕ್ ಗಂತವ್ಯಂ ಅಸ್ತಿ ನವಾ ಇತಿ ಸಂದೇಹ ಎಂಬ ಮಾತನ್ನು ತಿಳಿಸಿಕೊಡ್ತಾ ಇದ್ದಾರೆ ಗೊತ್ತಾಯ್ತಾ ಮುಖ್ಯವಾಯುವಿನ ನಂತರದಲ್ಲಿ ಆಮೇಲೆ ಬ್ರಹ್ಮನ ಪ್ರಾಪ್ತಿಯ ಪೂರ್ವದಲ್ಲಿ ಮುಖ್ಯವಾಯುಲೋಕ ಪ್ರಾಪ್ತವಾಗಿದೆ ಆ ಮುಖ್ಯವಾಯುಲೋಕದ ನಂತರದಲ್ಲಿ ಮತ್ತು ಪರಬ್ರಹ್ಮನನ್ನು ಹೊಂದುವಕ್ಕಿಂತ ಮುಂಚೆ ಇನ್ನೊಂದು ಲೋಕ ಹೊಂದಲ್ಪಡುವ ಇನ್ನೊಬ್ಬ ದೇವತೆ ಯಾರಾದರೂ ಇದ್ದಾರೋ ಏನೋ ಅಂತ ಸಂದೇಹ ಹಾಗೆ ಅರ್ಥ ಮಾಡಿಕೊಳ್ಬೇಕಾದ ಕಿಂ ತತ್ರ ಈ ಬ್ರಹ್ಮಪ್ರಾಪ್ತಿಯ ಮಾರ್ಗದಲ್ಲಿ ಮುಖ್ಯವಾಯೋಹೋ ಅನಂತರಂ ಮುಖ್ಯವಾಯುವಿನ ನಂತರ ಬ್ರಹ್ಮಣ ಅರ್ವಾಕ್ ಅಂದ್ರೆ ಪರಬ್ರಹ್ಮನಕ್ಕಿಂತ ಮುಂಚೆ ಗಂತವ್ಯ ಅಸ್ತಿ ನವ ಇತಿ ಸಂದೇಹ ಹೊಂದಲ್ಪಡುವ ನಾವು ಹೋಗುವ ಲೋಕ ಇನ್ನೊಂದು ಉಂಟ ಮುಖ್ಯವಾಯುವಿನ ನಂತರ ಪರಬ್ರಹ್ಮನಕ್ಕಿಂತಲೂ ಮುಂಚೆ ಪರಬ್ರಹ್ಮನ ಹೊಂದೋಕ್ಕಿಂತ ಮುಂಚೆ ಇನ್ನೊಂದು ಲೋಕ ಯಾವುದಾದ್ರೂ ಉಂಟ ಅಂತ ಸಂದೇಹ ನವಾ ಇತಿ ಸಂದೇಹ ಸಂದೇಹ ಬರ್ತಾ ಇದೆ ಯಾಕೆ ಸಂದೇಹ ಬಂತು ಉಭಯತಾ ಸಂಭವ ಸಂದೇಹ ಬೀಜಂ ನೋಡಿ ಎರಡು ರೀತಿಯಾಗಿಯೂ ಕೂಡ ಸಾಧ್ಯತೆ ಉಂಟು ಅದಕ್ಕಾಗೇನೆ ಇಲ್ಲಿ ಸಂದೇಹ ಬರ್ತಾ ಇದೆ ಅಂತ ಅಭಿಪ್ರಾಯ ಯಾಕೆ ಎರಡು ರೀತಿನೂ ಸಾಧ್ಯತೆ ಉಂಟು ಅಂದ್ರೆ ದೇವತೆಗಳಲ್ಲಿ ಮುಖ್ಯ ವಾಯುದೇವರೇನೆ ಉತ್ತಮ ಅವರು ಜೀವೋತ್ತಮರು ದೇವತೋತ್ತಮರು ವಾಯುದೇವರೇ ಜೀವೋತ್ತಮರಾದ್ದರಿಂದ ಪರಬ್ರಹ್ಮನ ಹೊಂದುವ ಈ ಮಾರ್ಗದಲ್ಲಿ ವಾಯುದೇವರೇ ಅಂತಿಮ ಅಂಬೋದು ಹೇಳ್ಬೋದು ಯಾಕೆಂದ್ರೆ ಅವರೇ ಜೀವೋತ್ತಮರಂದ ಮೇಲೆ ವಾಯುದೇವರನ್ನು ಹೊಂದಿ ಅನಂತರ ಅವರ ಜೊತೆಗೆ ಆಮೇಲೆ ಪರಬ್ರಹ್ಮನ ಹತ್ರ ಹೋಗೋದು ವಾಯುದೇವರ ನಂತರದಲ್ಲಿ ಮುಂದೆ ಇನ್ನೊಂದು ಲೋಕ ಇಲ್ಲ ಅಂತ ಹೇಳಬಹುದು ಅದೇ ರೀತಿ ಅಲ್ಲಿ ಹೇಳ್ತಾ ಇದ್ದಾರೆ ಮಾರ್ಗದ ಮಧ್ಯದಲ್ಲಿ ಅಂದ್ರೆ ಪ್ರಾಪ್ತಿ ಹೇಗಾದರೂ ಇರಲಿ ಆದರೆ ಮುಖ್ಯವಾಯುವಿನೇ ಅಂತಿಮ ಅಂತ ಆಗಬೇಕು ಅಂತ ನಿಯಮ ಇಲ್ಲ ಮುಖ್ಯವಾಯುವಿನೇ ಅಂತಿಮ ಅಂತೇನಿಲ್ಲ ಮುಖ್ಯವಾಯುವಿನ ನಂತರ ಇನ್ನೊಬ್ಬ ದೇವತೆಯ ಲೋಕಕ್ಕೆ ಹೋಗಿ ಆಮೇಲೆ ಪರಬ್ರಹ್ಮನನ್ನು ಹೊಂದುತ್ತೇವೆ ಅಂತೂ ಹೇಳಬಹುದಲ್ಲ ಹೀಗೆ ಹೀಗೆ ಯಾಕೆ ಹೇಳಬಾರದು ಅಂತ ಹಿಂಗ್ ಪ್ರಶ್ನೆ ಬರುತ್ತದೆ ಉಭಯತಾ ಸಂಭವ ಸಂದೇಹ ಬೀಜಂ ಎರಡು ರೀತಿಯಾಗಿಯೂ ಕೂಡ ಹೇಳಬಹುದಲ್ಲ ಅಂತ ಮುಖ್ಯವಾಯು ಅವನು ದೇವತೋತ್ತಮ ಜೀವೋತ್ತಮರಾದ್ದರಿಂದ ಅವನೇ ಅಂತಿಮನು ಅಥವಾ ಮುಖ್ಯವಾಯುವಿನ ನಂತರದಲ್ಲಿಯೂ ಕೂಡ ಇನ್ನೊಂದು ಲೋಕಕ್ಕೆ ಹೋಗಿ ಆಮೇಲೆ ಪರಬ್ರಹ್ಮನನ್ನು ಹೊಂದೋದು ಅಂತೂ ಹೇಳಬಹುದಲ್ಲ ಹೀಗೆ ಯಾಕೆ ಹೇಳಬಾರದು ಅಂತ ಒಂದು ಸಂದೇಹ ಬಂದ್ರೆ ಪೂರ್ವಪಕ್ಷ ಏನಪ್ಪ ಅಂತಂದ್ರೆ ಪೂರ್ವಪಕ್ಷವನ್ನು ಮೊದಲು ಹೇಳ್ತಾರೆ ಬ್ರಹ್ಮಣ ಅರ್ವಾಕ್ ವಾಯೋ ಪರತಃ ಅನ್ಯ ಪ್ರಾಪ್ಯ ಅಸ್ತಿ
ಇತಿ ಪೂರ್ವ ಪಕ್ಷ ನೋಡಿ, ಪರಬ್ರಹ್ಮನನ್ನು ಹೊಂದೋಕ್ಕಿಂತ ಮುಂಚೆ ಅಂದ್ರೆ ಬ್ರಹ್ಮ ಪ್ರಾಪ್ತಿಗಿಂತಲೂ ಮುಂಚೆ ಆ ಮುಖ್ಯವಾಯುವಿನ ನಂತರದಲ್ಲಿ ಮುಖ್ಯವಾಯುವಿನನ್ನು ಹೊಂದದ ಮೇಲೆ ಹೊಂದಲು ಪಡಬೇಕಾದ ಇನ್ನೊಬ್ಬ ದೇವತೆ ಇದ್ದಾನೆ ಅಂತ ಪೂರ್ವ ಪಕ್ಷ. ಮುಖ್ಯವಾಯುವಿನನ್ನು ಹೊಂದಿ ಇನ್ನೊಂದು ಲೋಕಕ್ಕೆ ಹೋಗಿ ಆ ಇನ್ನೊಂದು ಲೋಕದಲ್ಲಿರುವ ಒಬ್ಬ ದೇವತೆಯನ್ನ ಹೊಂದಿ ಅನಂತರದಲ್ಲಿ ಪರಬ್ರಹ್ಮನ ಪ್ರಾಪ್ತಿ ಹಿಂಗೆ ಹೇಳಬಹುದು ಅಂತೆ ಪೂರ್ವ ಪಕ್ಷ. ಬ್ರಹ್ಮಣ ಅರ್ವಾಕ್ ಅಂದ್ರೆ ಪರಬ್ರಹ್ಮನಕ್ಕಿಂತ ಮುಂಚೆ ವಾಯೋಹ ಪರತಃ ಮುಖ್ಯವಾಯುವಿನ ನಂತರದಲ್ಲಿ ಅನ್ಯ ಪ್ರಾಪ್ಯ ಅಸ್ತಿ ಹೊಂದಲ್ಪಡುವ ಇನ್ನೊಬ್ಬ ದೇವತೆ ಇನ್ನೊಂದು ಲೋಕ ಉಂಟು ಇತಿ ಪೂರ್ವ ಪಕ್ಷ. ಹೀಗೆ ಪೂರ್ವ ಪಕ್ಷ ಮಾಡ್ತಾ ಇದ್ದಾರೆ ಇಲ್ಲಿ. ಯಾಕೆ ಅಂದ್ರೆ ತಥಾ ಅಭ್ಯುಪಗಮೇಪಿ ಬಾಧಕ ಭಾವಾತ್, ಈ ರೀತಿಯಾಗಿ ಅಂಗೀಕಾರ ಮಾಡಿದರೂ ಕೂಡ ಯಾವುದೇ ವಿಧವಾಗಿರತಕ್ಕಂತ ಬಾಧಕ ಇಲ್ಲ. ತಥಾ ಅಭ್ಯುಪಗಮೇಪಿ ಬಾಧಕ ಭಾವಾತ್, ಮುಖ್ಯವಾಯುವಿನ ನಂತರದಲ್ಲಿ ಪರಬ್ರಹ್ಮನಕ್ಕಿಂತ ಮುಂಚೆ ಈ ಬ್ರಹ್ಮ ಪ್ರಾಪ್ತಿಯ ಮಾರ್ಗದಲ್ಲಿ ಇನ್ನೊಂದು ದೇವತೆಯ ಲೋಕ ಉಂಟು ಅಂತ ಹೇಳಿದ್ರೆ ಏನು ಪ್ರಾಬ್ಲಮ್, ಏನು ಸಮಸ್ಯೆ, ಏನಿಲ್ಲ, ಯಾವ ಬಾಧಕ ಇಲ್ಲ ಅಂತ ಪೂರ್ವ ಪಕ್ಷ. ತಥಾ ಅಭ್ಯುಪಗಮೇಪಿ ಬಾಧಕ ಅಭಾವ, ಈಗ ಒಪ್ಪಿದ್ರೆ ಯಾವ ಬಾಧಕಗಳು ಇಲ್ಲ. ಯಾವ ಬಾಧಕಗಳು ಇಲ್ಲ ಅಂತ ಪೂರ್ವ ಪಕ್ಷಗಳಂದ್ರೆ ಒಂದು ಬಾಧಕ ಹೇಳಬಹುದಲ್ಲ ಅಂತ ಶಂಕೆ ಮಾಡಿಕೊಂಡು ಈ ಬಾಧಕವು ಇಲ್ಲ ಅಂತ ಪೂರ್ವ ಪಕ್ಷಗಳು ಅಂತ ಇದ್ದ ನೋಡಿ. ಇದು ನಚವಾಚ್ಯಂ ಅಂತ ಏನು ಅಂದ್ರೆ ವಾಯೋಹೋ ಸರ್ವಾಧಿಕಾರಿ ಉತ್ತಮತ್ವಾತ ಸಯೇವ ಅಂತಿಮ ಪ್ರಾಪ್ಯ ಇತಿ ಇದು ನಚವಾಚ್ಯಂ. ಯಾರಾದರೂ ಈಗ ಕೇಳಬಹುದು ಪೂರ್ವ ಪಕ್ಷಗಳಿಗೆ, ಇಲ್ಲರಿ ಮುಖ್ಯವಾಯುವಿನೇ ಸರ್ವಾಧಿಕಾರಿ ಅಂದ್ರೆ ಸರ್ವ ಅಧಿಕಾರಿಗಳ ಮಧ್ಯದಲ್ಲಿ ಉತ್ತಮ ಜೀವೋತ್ತಮ ದೇವತೋತ್ತಮ ಮುಖ್ಯವಾಯು ಸರ್ವಾಧಿಕಾರ್ಯುತ್ತಮತ್ವ ಸರ್ವ ಅಧಿಕಾರಿಗಳಲ್ಲಿ ಉತ್ತಮಾಧಿಕಾರಿಗಳು ಅಂದ್ರೆ ಮುಖ್ಯವಾಯು ಅವರೇ ಸರ್ವಾಧಿಕಾರಿಗಳಲ್ಲಿ ಉತ್ತಮ ಅಂತಾದ ಮೇಲೆ ಮುಖ್ಯವಾಯುವಿನೇ ಅಂತಿಮ ಅಂತ ಹೇಳಬಹುದಲ್ಲ ಅಂತ ಪೂರ್ವ ಪಕ್ಷಕ್ಕೆ ಪ್ರಶ್ನೆ ಬಂದರೆ ಇತಿ ನಚವಾಚ್ಯಂ, ಹೀಗೇನು ಹೇಳಬೇಕಾಗಿಲ್ಲ ಅಂತ ಪೂರ್ವ ಪಕ್ಷಗಳಂತ ಇದ್ದಾರೆ. ಯಾಕೆ ಅಂದ್ರೆ ಉತ್ತಮತ್ವ ಕ್ರಮಾನುಸಾರೇಣ ಪ್ರಾಪ್ತಿ ಕ್ರಮ ಅಭಾವಾತ್, ಯಾರು ಉತ್ತಮರೋ ಅವರೇ ಮುಂದಿನ ಮುಂದಿನ ಲೋಕದವರು ಅಂತ ಹೇಳಿ ನಿರ್ಣಯ ಇಲ್ಲ. ಅಂದ್ರೆ ಉತ್ತಮತ್ವ ಕ್ರಮವನ್ನ ಅನುಸರಿಸಿಕೊಂಡು ಎಲ್ಲರಲ್ಲಿ ಮುಖ್ಯವಾಯುವಿನೇ ಉತ್ತಮ ಮುಖ್ಯವಾಯುವಿನೇ ಅಂತಿಮ ಪ್ರಾಪ್ಯ ಅಂತ ಹೇಳಬೇಕಾಗಿಲ್ಲ. ಯಾಕೆಂದ್ರೆ ಉತ್ತಮರೇ ಕೊನೆಗೆ ಬರಬೇಕು, ಅಧಮರಾದ ದೇವತೆಗಳ ಲೋಕಗಳೇ ಮೊದಲು, ಉತ್ತಮ ದೇವತೆಗಳ ಲೋಕ ಅನಂತರದಲ್ಲಿ ಅಂತ ಹೀಗೆ ನಿಯಮ ಇಲ್ಲ, ಈ ಕ್ರಮ ಇಲ್ಲ. ಕೆಲವು ಕಡೆ ಉತ್ತಮ ದೇವತೆಗಳೇ ಮೊದಲು ಬಂದಿದ್ದಾರೆ, ಅಧಮ ದೇವತೆಗಳು ಆಮೇಲೆ ಪ್ರಾಪ್ತರಾಗ್ತಾರೆ, ಹೀಗೆಲ್ಲ ವ್ಯತ್ಯಾಸ ಉಂಟು ಅಂತ ಅಂತ ಇದ್ದಾರೆ ಪೂರ್ವ ಪಕ್ಷಗಳು. ನೋಡಿ, ಉತ್ತಮತ್ವ ಕ್ರಮಾನುಸಾರೇಣ ಪ್ರಾಪ್ತಿ ಕ್ರಮ ಅಭಾವ, ಯಾರ್ಯಾರು ಉತ್ತಮರೋ ಅವರೇ ಮುಂದೆ ಮುಂದೆ ಬರತಕ್ಕಂಥವ್ರು ಅಂತ ಹಂಗೆ ನಿಯಮ ಇಲ್ಲ. ಉತ್ತಮರಾದ ದೇವತೆಗಳು ಕೂಡ ಮೊದಲು ಪ್ರಾಪ್ತರಾಗಬಹುದು, ಅಧಮರಾದ ದೇವತೆಗಳು ಕೂಡ ಅನಂತರ ಪ್ರಾಪ್ತರಾಗಬಹುದು, ಹೇಗೆ ಬೇಕಾದರೂ ಇರಬಹುದು, ಆ ನಿಯಮ ಏನಿಲ್ಲ ಅಂತ. ಉತ್ತಮತ್ವ ಕ್ರಮಾನುಸಾರೇಣ ಉತ್ತಮತ್ವ ಕ್ರಮಕ್ಕೆ ಅನುಸಾರವಾಗಿ ಪ್ರಾಪ್ತಿ ಕ್ರಮ ಅಂಬೋದು ಏನಿಲ್ಲ. ಯಾಕೆ ಅಂದ್ರೆ ಅವರೊಂದು ಮಾತು ಹೇಳ್ತಾರೆ, ಸೋಮಂ ವೈಶ್ವಾನರಂ ಚೇಂದ್ರಂ ಧ್ರುವಂ ಅಂತ ಬಂದಿದೆ, ಧ್ರುವಂ ಇತ್ಯಾದವು. ನೋಡಿ, ಈಗ ಸೋಮಂ ವೈಶ್ವಾನರಂ ಚೇಂದ್ರಂ ಧ್ರುವಂ ಇತ್ಯಾದವು, ಇಲ್ಲಿ ಸೋಮ ಅವರಸ್ಯ ಅಗ್ನೇಹೇ, ಸೋಮ ಅವರಸ್ಯ ಅಗ್ನೇಹೇ ಇಂದ್ರ ಅವರಸ್ಯ ಚ ಧ್ರುವಸ್ಯ ಪಶ್ಚಾತ್ ಪ್ರಾಪ್ತಿಯುಕ್ತೇಹ. ಅವರು ಪೂರ್ವ ಪಕ್ಷಗಳಂತ ಇದ್ದಾರೆ. ಈಗ ನೋಡಿ, ಸೋಮನಿಗಿಂತಲೂ ಅಗ್ನಿ ಅವರ, ಗೊತ್ತಾಯ್ತು ಅಲ್ಲ, ಸೋಮಾದ ಅವರಸ್ಯ ಅಗ್ನೇಹ, ಸೋಮನಿಗಿಂತಲೂ ಕೂಡ ಅಗ್ನಿ ಅವನು ಅವರ. ಆದರೆ ಆ ಅಗ್ನಿಗಿಂತಲೂ ಉತ್ತಮನಾದ ಚಂದ್ರನ ಪ್ರಾಪ್ತಿ ಮೊದಲಿಗೆ ಹೇಳಿದ್ದಾರೆ, ಗೊತ್ತಾಯ್ತೋ ಇಲ್ಲ. ಅಧಮನಾದ ಅಗ್ನಿಯ ಪ್ರಾಪ್ತಿ
ಆಮೇಲೆ ಇದೆ ಸೋಮಾರವರಸ್ಯ ಅಗ್ನೇಹೆ. ಸೋಮನಿಗಿಂತಲೂ, ಸೋಮ ಅಂದರೆ ಚಂದ್ರ ಅಂತ ಅಭಿಪ್ರಾಯ. ಸೋಮಾದವರಸ್ಯ, ಸೋಮನಿಗಿಂತಲೂ ಯೋಗ್ಯತೆಯಲ್ಲಿ ಸಣ್ಣವರಾದ ಅಗ್ನಿಯನ್ನ ಆಮೇಲೆ ಹೇಳಿದ್ದಾರೆ. ಇನ್ನೊಂದು ಇಂದ್ರವರಸ್ಯ ಚ, ಇಂದ್ರನಿಗಿಂತಲೂ ಸಣ್ಣವನು ಧ್ರುವ, ಧ್ರುವಲೋಕವು ಆಮೇಲೆ ಪ್ರಾಪ್ತವಾಗ್ತಾ ಇದೆ. ಗೊತ್ತಾಯಿತೋ ಇಲ್ಲೋ? ಆದ್ದರಿಂದ ಉತ್ತಮನಾದ ಇಂದ್ರನೂ ಮೊದಲು ಪ್ರಾಪ್ತನಾಗ್ತಾ ಇದ್ದಾನೆ, ಅಧಮನಾದ ಧ್ರುವ ಆಮೇಲೆ ಪ್ರಾಪ್ತನಾಗ್ತಾನೆ, ಅದೇ ರೀತಿ ಉತ್ತಮನಾದ ಸೋಮ ಮೊದಲು, ಅವರನಾದ ಸೋಮನಿಗಿಂತಲೂ ಚಂದ್ರನಿಗಿಂತಲೂ ಕಡಿಮೆಯಾದ ಅಗ್ನಿ ಮೊದಲು. ಹೀಗೆಲ್ಲ ಉಂಟಲ್ಲ, ಇದರಿಂದ ಏನು ಹೇಳ್ತಾರೆ? ದೊಡ್ಡವರೇ ಆಮೇಲೆ ಪ್ರಾಪ್ತರಾಗಬೇಕು, ಸಣ್ಣವರು ಮಾತ್ರ ಮೊದಲು ಪ್ರಾಪ್ತರಾಗಬೇಕು, ಹಿಂಗೇನು ಆ ಉತ್ತಮತ್ವ ಕ್ರಮವನ್ನು ಇಟ್ಟುಕೊಂಡು ಪ್ರಾಪ್ತಿ ಕ್ರಮವನ್ನು ಏನು ಹೇಳಿಲ್ಲ. ಅಂದ ಮೇಲೆ ವಾಯುದೇವರು ಸರ್ವ ಅಧಿಕಾರಿಗಳಲ್ಲಿ ಉತ್ತಮರಾಗಿರ್ಬೋದು, ಬೇಡ ಅನ್ನಲ್ಲ, ಅವರು ಸರ್ವ ಅಧಿಕಾರಿಗಳಲ್ಲಿ ಉತ್ತಮರಾದರೂ ಕೂಡ ಅವರೇ ಅಂತಿಮ ಪ್ರಾಪ್ಯರು. ವಾಯುಲೋಕವೇ ಅಂತಿಮ ಅಂತ ನಿರ್ಧಾರ ಮಾಡಬೇಕಾಗಿಲ್ಲ. ವಾಯುಲೋಕದ ನಂತರ ಪರಬ್ರಹ್ಮನಕ್ಕಿಂತ ಮುಂಚೆ ಹೊಂದುವ ಇನ್ನೊಬ್ಬ ದೇವತೆ ಇದ್ದಾನೆ ಅಂತ ಹೇಳಬಹುದು. ವಾಯುದೇವರೇ ಉತ್ತಮ ಅಂತ ಇಟ್ಕೊಳ್ರಿ, ಅವ್ರು ಉತ್ತಮ ಅಂತ ಇಟ್ಟುಕೊಂಡ್ರು ಕೂಡ ನಾವು ಹೊಂದುವ ದೇವತೆಗಳಲ್ಲಿ ಉತ್ತಮ ದೇವತೆನೇ ನಾವು ಕೊನೆಗೆ ಹೋಗಬೇಕು, ಅಧಮ ದೇವತೆ ಮೊದಲು ಬರ್ತಾರೆ ಅಂತ ಹಂಗೆ ನಿಯಮ ಇಲ್ಲ. ವಾಯುದೇವರಕ್ಕಿಂತ ಸಣ್ಣವರಾದರೂ ಕೂಡ ಇನ್ನೊಬ್ಬ ದೇವತೆಯ ಲೋಕ ಹೇಳಬಹುದಲ್ಲ, ಹೊಂದಬಹುದಲ್ಲ ಅಂತ ಪೂರ್ವಪಕ್ಷ. ಅತಃ ಏನಾಯ್ತು? ಅತಃ ಆದ್ದರಿಂದ ವಾಯೋರಪಿ ಪರತಃ, ಮುಖ್ಯವಾಯುವಿನ ನಂತರ ಗಂತವ್ಯ ಸದ್ಭಾವಾತ್, ಮುಖ್ಯವಾಯುವಿನ ನಂತರ ಹೊಂದಲ್ಪಡುವ ಇನ್ನೊಬ್ಬ ವ್ಯಕ್ತಿ ಇದ್ದಾನೆ. ಆದ್ದರಿಂದ ನ ತಸ್ಯ ಅತಿಶಯೇನ ಪ್ರಾಧಾನ್ಯಂ ಇತಿ, ಆ ವಾಯುವಿಗೇನೆ ಅತಿಶಯೇನ ಪ್ರಾಧಾನ್ಯ, ಅತಿ ಪ್ರಾಧಾನ್ಯವನ್ನ ಕೊಡುವ ಅವಶ್ಯಕತೆ ಇಲ್ಲ. ಮುಖ್ಯವಾಯು ಅತಿ ಪ್ರಧಾನನಾದ್ದರಿಂದ ಅವನೇ ಅಂತಿಮ ಪ್ರಾಪ್ಯ ಅಂತೇನು ಅನ್ನಬೇಡ್ರಿ. ಮುಖ್ಯವಾಯು ಅಂತಿಮ ಪ್ರಾಪ್ಯ ಅಲ್ಲ. ಮುಖ್ಯವಾಯುವಿನ ಲೋಕದ ನಂತರವು ಪರಬ್ರಹ್ಮನಕ್ಕಿಂತ ಮುಂಚೆ ಮಧ್ಯದಲ್ಲಿ ಇನ್ನೊಬ್ಬ ದೇವತೆಯ ಲೋಕ ಹೇಳಬಹುದು. ಇನ್ನೊಬ್ಬ ದೇವತೆಯನ್ನು ಹೊಂದಿ ಆಮೇಲೆ ಪರಬ್ರಹ್ಮನ ಹೊಂದುತ್ತಾನೆ ಮುಖ್ಯವಾಯುವಿನ ನಂತರ ಅಂತ ಹೇಳಬಹುದು. ಅಂದ ಮೇಲೆ ಮುಖ್ಯವಾಯುವಿಗೆ ಅತಿಶಯೇನ ಪ್ರಾಧಾನ್ಯ ಎಂಬುದು ಏನಿಲ್ಲ, ಅತಿಶಯೇನ ಪ್ರಾಧಾನ್ಯ ಸಿದ್ಧವಾಗಲಿಲ್ಲ ಅಂತ ಪ್ರಶ್ನೆ ಬಂದರೆ, ಇತಿ ಸಿದ್ಧಾಂತಯ ಸೂತ್ರಮುಪನ್ಯಸ್ಯ ವ್ಯಾಚಷ್ಟೇ, ಸಿದ್ಧಾಂತವನ್ನು ಹೇಳ್ತಾ ಸೂತ್ರವನ್ನು ಉಪನ್ಯಾಸ ಮಾಡಿ ಆಚಾರ್ಯರು ಭಾಷ್ಯದಲ್ಲಿ ವ್ಯಾಖ್ಯಾನ ಮಾಡ್ತಾ ಇದ್ದಾರೆ. ವೈದ್ಯುತೇನೇತಿ ಅಂತ ತತ್ವ ಪ್ರಕಾಶಕ ಟೀಕಾಕೃತ್ಪಾದರು ಅಂತ ಇದ್ದಾರೆ. ಸೂತ್ರ ಮತ್ತು ಭಾಷ್ಯಾರ್ಥ ನೋಡಿ, ಆಮೇಲೆ ಮತ್ತೆ ತತ್ವ ಪ್ರಕಾಶಿಕೆಯನ್ನು ತಿಳಿಯೋಣ. ಓಂ ವೈದ್ಯುತೇನೈವ, ಹೇಳಿ, ಓಂ ವೈದ್ಯುತೇನೈವ ತತಃ ತತ್ಶ್ರುತೇ ಹೇ ಓಂ. ಏನರ್ಥ ಗೊತ್ತಾ ಇಲ್ಲಿ ಸೂತ್ರ? ಮುಖ್ಯವಾಯುವಿಗೆ ಅಂತಿಮ ಪ್ರಾಪ್ಯತ್ವವನ್ನು ಇಲ್ಲಿ ಸಮರ್ಥನೆ ಮಾಡ್ತಾ ಇದ್ದಾರೆ ಅಂತ ಅಭಿಪ್ರಾಯ. ಅಂದ್ರೆ ತತಃ ಎಂಬ ಶಬ್ದ ಇಲ್ಲಿ ಎರಡು ಸಲ ಸ್ವೀಕಾರ ಮಾಡಬೇಕು ಅಂತ ಅಭಿಪ್ರಾಯ. ತತಃ, ತತಃ ಮೊದಲನೇ ಶಬ್ದಕ್ಕೆ ಅರ್ಥ ಏನು ಗೊತ್ತಾ? ಈ ಅರ್ಚಿರಾದಿ ಮಾರ್ಗವನ್ನು ಹೇಳುವಾಗ ಈ ದೇವತಾ ತಾರತಮ್ಯ ಕ್ರಮವನ್ನು ಬಿಟ್ಟು ಪ್ರಾಪ್ತಿ ಕ್ರಮವನ್ನು ಹೇಳ್ತಾ ಇದ್ದಾರೆ. ತತಃ ಎಂಬುದನ್ನು ಎರಡು ಸಲ, ಮೊದಲು ತತಃ ಇಲ್ಲಿ ಶ್ರುತಿ ಸ್ಮೃತಿಗಳಲ್ಲಿ ಅಂದ್ರೆ ಅರ್ಚಿರಾದಿ ಮಾರ್ಗದ ವಿಚಾರವನ್ನು ಹೇಳುವಾಗ ದೇವತೆಗಳ ತಾರತಮ್ಯವನ್ನು ಇಟ್ಟುಕೊಂಡು ಇಲ್ಲೇನು ಹೇಳ್ತಾ ಇಲ್ಲ. ತತಃ ಆ ಕಾರಣ, ತತಃ ಆ ಕಾರಣ ಏನ್ ಅಭಿಪ್ರಾಯ? ವಾಯುದೇವರ ನಂತರ ಪರಬ್ರಹ್ಮನ ಪ್ರಾಪ್ತಿಗಿಂತ ಪೂರ್ವದಲ್ಲಿ ಹೊಂದಲ್ಪಡಬೇಕಾದ ಇನ್ನೊಬ್ಬ ಅಧಮನಾದ ದೇವತೆಗಳು ಯಾರಾದರೂ ಇದ್ದಾರೆ ಅಂದ್ರೆ ನ ಹಂಗ ಸರ್ವಥಾ ಶಂಕೆ ಮಾಡಬೇಡಿ, ಹಂಗ ಶಂಕೆ ಮಾಡಬೇಡಿ. ಯಾಕೆ ಶಂಕೆ ಮಾಡಬಾರದು ಅಂದ್ರೆ, ಕುತಃ ಅಂದ್ರೆ ವೈದ್ಯುತೇ ನೈವ, ವಿದ್ಯುತ್ ಅಂದ್ರೆ ಭಾರತೀ ದೇವಿಯರು, ವೈದ್ಯುತೇ ನೈವ ಅಂದ್ರೆ ವಿದ್ಯುತ್ ಭಾರತೀ ದೇವಿ, ವೈದ್ಯುತಃ ಅದು ಒಂದು ಅರ್ಥದಲ್ಲಿ, ವೈದ್ಯುತೇ ನೈವ ಅಂದ್ರೆ ತೃತೀಯ ಭಕ್ತಿ ಅವಧಾರಣ ಪುರಸ್ಸರವಾಗಿ ವಿದ್ಯುತ್ಪತಿಯಾದ ವಾಯುದೇವರಿಂದಲೇನೆ ಅಂತ ಅಭಿಪ್ರಾಯ. ವಿದ್ಯುತ್ ಭಾರತಿ ಅಂದ್ರೆ ವಿದ್ಯುತ್ ಅಂದ್ರೆ ಭಾರತೀಯ ದೇವಿಯರು,
ವೈದ್ಯುತೇನೈವ ಭಾರತೀಪತಿಯಾದ ಮುಖ್ಯ ವಾಯುದೇವರಿಂದಲೇನೆ ಪರಬ್ರಹ್ಮನ ಪ್ರಾಪ್ತಿ. ಯಾತಕ್ಕಾಗಿ ಅಂದ್ರೆ ತತ್ಸೃತೇ ಆ ಭಾರತೀಪತಿಯಾದ ವಾಯುದೇವರಿಂದಲೇನೆ ಪರಬ್ರಹ್ಮನ ಪ್ರಾಪ್ತಿ ಎಂಬುದಕ್ಕೆ ಶ್ರುತಿ ಉಂಟು. ಆದ್ದರಿಂದ ತತ್ಸೃತೇ ಯಾವ ಶ್ರುತಿ ಅಂದ್ರೆ ಮುಂದಿನ ತತ್ವ ಪ್ರಕಾಶಕರ ಟೀಕಾರಾಯಿ ಬರೆದಿದ್ದಾರೆ, ಸಜೇನಾನ್ ಬ್ರಹ್ಮ ಗಮಯತಿ ಶ್ರುತಿ ಸ್ಮೃತಿಗಳಲ್ಲಿ ಹೇಳಿದ್ದಾರೆ ಆದ್ದರಿಂದ ಅಂತ ನಾವು ಅರ್ಥವನ್ನ ಚಿಂತನೆ ಮಾಡಬೇಕು. ಸೂತ್ರಕ್ಕೆ ಅಂದರೆ ಮುಖ್ಯವಾಯುವಿನ ನಂತರದಲ್ಲಿ ಪರಬ್ರಹ್ಮನಕ್ಕಿಂತ ಮುಂಚೆ ಇನ್ನೊಬ್ಬ ದೇವತೆಯ ಲೋಕಕ್ಕೆ ನಾವು ಹೋಗಬೇಕು ಅಂತ ತಿಳಿಯಬೇಡಿ, ಮುಖ್ಯವಾಯುವಿನೇ ಅಂತಿಮ. ಹಾಗೇನೇ ಶ್ರುತಿ ಸ್ಮೃತಿಗಳು ಉಂಟು. ಓಂ ವೈದ್ಯುತೇನೈವ ತತಃ ತತ್ಸೃತೇ ಓಂ ಎಂಬ ಸೂತ್ರದಲ್ಲಿ ಹೇಳ್ತಾ ಇದ್ದಾರೆ ಅಂತ ಅಭಿಪ್ರಾಯ. ಮುಂದೆ ಭಾಷ್ಯ ನೋಡಿ ಅರ್ಥ ತಿಳಿಯೋಣ. ಪ್ರಕಾರಾಂತರೇಣ ತತ್ರ ತತ್ರ ಉಚ್ಯಮಾನತ್ವಾತ್ ವಾಯೋರಪಿ ಪರತಃ ಬ್ರಹ್ಮಣ ಅರ್ವಾಕ್ ಗಂತವ್ಯೋ ಅಸ್ತಿ ಇತಿ ನ ಆಶಂಕನೀಯಂ ವಿದ್ಯುತ್ಪತಿನ ವಾಯುನೈವ ಸಯೇನಾನ್ ಬ್ರಹ್ಮಗಮಯತಿ ಇತಿ ಬ್ರಹ್ಮಗಮನ ಶ್ರುತೇ. ಇಷ್ಟು ಆಚಾರ್ಯರು ಭಾಷ್ಯದಲ್ಲಿ ಸಿದ್ಧಾಂತವನ್ನು ತಿಳಿಸ್ತಾ ಆಚಾರ್ಯರು ಹೇಳಿದ ಈ ವಿಷಯಕ್ಕೆ ಮುಂದೆ ಬೃಹತ್ತಂತ್ರ ಎಂಬ ವಾಕ್ಯವನ್ನು ಕೊಟ್ಟು ಪ್ರಮಾಣವನ್ನು ಕೋಟ್ ಮಾಡಿ ಮುಂದೆ ಹೇಳ್ತಾ ಇದ್ದಾರೆ. ಆಚಾರ್ಯರ ಇಷ್ಟು ಭಾಷ್ಯ ವಾಕ್ಯಕ್ಕೆ ಏನರ್ಥ ನೋಡಿ. ಪ್ರಕಾರಾಂತರೇಣ ತತ್ರ ತತ್ರ ಉಚ್ಯಮಾನತ್ವಾತ್ ಈ ಬ್ರಹ್ಮಪ್ರಾಪ್ತಿಯ ಮಾರ್ಗದಲ್ಲಿ ಅಂದರೆ ಈ ಅರ್ಚಿರಾದಿ ಮಾರ್ಗದಲ್ಲಿ ಪ್ರಕಾರಾಂತರೇಣ ತತ್ರ ತತ್ರ ಉಚ್ಯಮಾನತ್ವ ಅಂದ್ರೆ ಬೇರೆ ಬೇರೆ ರೀತಿಯಾಗಿಯೂ ಹೇಳ್ತಾ ಇದ್ದಾರೆ. ಅಂದ್ರೆ ಈ ಅರ್ಚಿರಾದಿ ಮಾರ್ಗದಲ್ಲಿ ದೇವತೆಗಳ ತಾರತಮ್ಯವನ್ನ ಬಿಟ್ಟು ವಸ್ತುತವಾಗಿ ಅಂದ್ರೆ ಕೆಲವು ಸಲ ದೊಡ್ಡವರೇ ಮೊದಲು ಪ್ರಾಪ್ತರಾಗಬಹುದು, ಆಮೇಲೆ ಸಣ್ಣವರು. ಹಿಂದೆ ಬಂತಲ್ಲ, ಚಂದ್ರನಿಗಿಂತಲೂ ಸಣ್ಣವನಾದ ಅಗ್ನಿನೇ ಮೊದಲು ಪ್ರಾಪ್ತನಾಗುತ್ತಾನೆ, ಅಗ್ನಿಗಿಂತಲೂ ಉತ್ತಮನಾದ ಚಂದ್ರ ಆಮೇಲೆ ಪ್ರಾಪ್ತನಾಗಬಹುದು. ಅದೇ ರೀತಿ ಇಂದ್ರನಿಗಿಂತಲೂ ಸಣ್ಣವರಾದ ಧ್ರುವ ಅವರು ಆಮೇಲೆ ಬರ್ತಾರೆ ಕೊನೆಗೆ, ಹೌದೋ ಇಲ್ಲ? ಆ ಧ್ರುವನಿಗಿಂತಲೂ ಉತ್ತಮರಾದ ಇಂದ್ರದೇವರೇ ಮೊದಲು ಪ್ರಾಪ್ತರಾಗುತ್ತಾರೆ. ಹೀಗೆಲ್ಲ ಇರಬಹುದು, ತಾರತಮ್ಯ ಕ್ರಮವನ್ನು ಬಿಟ್ಟು ಹೇಳಿರಬಹುದು. ಅಂದ ಮಾತ್ರಕ್ಕೆ ವಾಯೋರಪಿ ಪರತಃ ವಾಯು ಮುಖ್ಯ ವಾಯುವಿನ ನಂತರದಲ್ಲಿ ಬ್ರಹ್ಮಣ ಅರ್ವಾಕ್ ಪರಬ್ರಹ್ಮನಿಗಿಂತ ಮುಂಚೆ ಹೊಂದಲ್ಪಡಬೇಕಾದ ಇನ್ನೊಂದು ಲೋಕ ಇನ್ನೊಬ್ಬ ದೇವತೆ ಇದ್ದಾನೆ. ಗಂತವ್ಯೋ ಅಸ್ತೀತಿ ನ ಶಂಕನೀಯಂ ಹಾಗೆ ಶಂಕೆ ಮಾಡಬೇಡಿ ಅಂತ. ಯಾತಕ್ಕೆ ಆಚಾರ್ಯ ಅಂದ್ರು ವಿದ್ಯುತ್ ಪತಿನ ವಾಯು ನೈವ ಇದು ಸಿದ್ಧಾಂತ. ವಿದ್ಯುತ್ ಪತಿಯಾದ ಭಾರತೀಯ ಪತಿಯಾದ ಮುಖ್ಯ ವಾಯುದೇವರ ಮುಖಾಂತರವೇ ಪರಬ್ರಹ್ಮನನ್ನು ಹೊಂದತಕ್ಕಂತಹದ್ದು. ಗೊತ್ತಾಯ್ತಾ? ಆಚಾರ್ಯ ಹೇಳ್ತಾ ಇದ್ದಾರೆ ನೋಡಿ, ವಿದ್ಯುತ್ಪತಿನ ವಾಯು ನೈವ ವಿದ್ಯುತ್ಪತಿಯಾದ ಭಾರತೀಯ ಪತಿಯಾದ ವಾಯುದೇವರಿಂದಲೇನೆ ಪರಬ್ರಹ್ಮನ ಪ್ರಾಪ್ತಿ. ಪ್ರಮಾಣ ಉಂಟು, ಛಾಂದೋಗ್ಯೋಪನಿಷತ್ತಿನ ಮಾತು. ಸ ಏನಾನ್ ಬ್ರಹ್ಮಗಮಯತಿ ಇತಿ ಬ್ರಹ್ಮಗಮನ ಶ್ರುತೇ. ಹೀಗೆ ಬ್ರಹ್ಮನನ್ನ ಹೊಂದುವ ಅಂತಿಮ ಮಾರ್ಗ, ಬ್ರಹ್ಮನನ್ನ ಹೊಂದುವ ಮಾರ್ಗದಲ್ಲಿ ಅಂತಿಮ ವ್ಯಕ್ತಿ ಅದು ಮುಖ್ಯವಾಯು. ಮುಖ್ಯವಾಯುವಿನ ಮುಖಾಂತರ ಪರಬ್ರಹ್ಮನ ಪ್ರಾಪ್ತಿ ಅಂತ ಭಾಷ್ಯಾರ್ಥವನ್ನ ಅಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಇದಾದ ಮೇಲೆ ತತ್ವಪ್ರಕಾಶಿಕೆಯಲ್ಲಿ ಭಾಷ್ಯಕ್ಕೆ ಟೀಕಾಕೃತ್ಪಾದರು ವಿವರಣೆ ಮಾಡ್ತಾ ಹೇಳ್ತಾರೆ ನೋಡಿ. ತತ್ರ ತತ್ರ ಶ್ರುತ್ಯಾದೌ ಮಾರ್ಗೇ ಪ್ರಕಾರಾಂತರೇಣ ತಾರತಮ್ಯ ಕ್ರಮಂ ವಿಹಾಯ ಪ್ರಾಪ್ತೇ ಉಚ್ಯಮಾನತ್ವಾತ್ ವಾಯೋ ಪರತಃ ಬ್ರಹ್ಮಣೋ ಅರ್ವಾಕ್ ಗಂತವ್ಯೋ ಅಸ್ತಿ ಇತಿ ನ ಶಂಕನೀಯಂ. ಆಚಾರ್ಯರ ಮಾತಿಗೆ ಇನ್ನೂ ಸ್ವಲ್ಪ ಸ್ಪಷ್ಟ ವಿವರಣೆ ಮಾಡ್ತಾ ಇದ್ದಾರೆ. ಅಂದ್ರೆ ಪ್ರಕಾರಾಂತರೇಣ ತತ್ರ ತತ್ರ ಉಚ್ಯಮಾನತ್ವಾತಂತ ಭಾಷ್ಯದಲ್ಲಿ ಉಂಟು. ಅದಕ್ಕೆ ತತ್ವ ಪ್ರಕಾಶಕರ ಟೀಕಾರಾಯರ ಅರ್ಥ ಬರೆದ್ರು ತತ್ರ ತತ್ರ ಶ್ರುತ್ಯಾದವು. ಅಲ್ಲೆಲ್ಲಿ ಶ್ರುತಿ ಸ್ಮೃತಿಗಳಲ್ಲಿ ಪ್ರಕಾರಾಂತರೇಣ ಅಂತ ಭಾಷ್ಯದಲ್ಲಿ ಇದೆ. ಪ್ರಕಾರಾಂತರೇಣ ಎಂಬುದಕ್ಕೆ ಅರ್ಥ ಏನು? ತಾರತಮ್ಯ ಕ್ರಮಂ ವಿಹಾಯ,
ಅಂದ್ರೆ ಕೆಲವು ಬಾರಿ ತಾರತಮ್ಯ ಕ್ರಮವನ್ನು ಬಿಟ್ಟು ಆಯಾ ದೇವತೆಗಳ ಲೋಕ ದೇವತೆಗಳ ಪ್ರಾಪ್ತಿ ಹೇಳಿದ್ದಾರೆ ನಿಜ ಅಂದ್ರೆ ದೇವತಾ ತಾರತಮ್ಯಕ್ಕನುಗುಣವಾಗೇನೆ ಆಯಾ ದೇವತೆಗಳನ್ನು ಹೊಂದಬೇಕು ಅಂತ ಏನು ಹೇಳಿಲ್ಲ ದೇವತಾ ತಾರತಮ್ಯವನ್ನು ಬಿಟ್ಟು ಕ್ರಮವನ್ನು ಹೇಳಿದ್ದಾರೆ ನಿಜವೇ ಎಸ್ ದೇವತಾ ತಾರತಮ್ಯ ಕ್ರಮವನ್ನು ಬಿಟ್ಟು ಹೇಳಿದ್ದಾರೆ ತಾರತಮ್ಯ ಕ್ರಮಂ ವಿಹಾಯ ಪ್ರಾಪ್ತೇಹ ಉಚ್ಚಮಾನತ್ವ ದೇವತೆಗಳ ಮಧ್ಯದಲ್ಲಿರುವ ತಾರತಮ್ಯವನ್ನು ಬಿಟ್ಟು ಅದನ್ನು ಹೇಳಿದ್ದಾರೆ ಪ್ರಾಪ್ತೇಹ ಉಚ್ಚಮಾನತ್ವ ಅಂದ ಮಾತ್ರಕ್ಕೆ ವಾಯೋ ಪರತಃ ಅಂದರೆ ಮುಖ್ಯ ವಾಯುವಿನ ನಂತರ ಪರಬ್ರಹ್ಮಣ ಅರ್ವಾ ಪರಬ್ರಹ್ಮನನ್ನು ಹೊಂದೋಕ್ಕಿಂತ ಮುಂಚೆ ಗಂತವ್ಯೋ ಅಸ್ತೀತಿ ನ ಶಂಕನೀಯಂ ಇನ್ನೊಬ್ಬ ವ್ಯಕ್ತಿ ಹೊಂದಲ್ಪಡುವ ವ್ಯಕ್ತಿ ದೇವತೆ ಇದ್ದಾನೆ ಅಂತ ಸರ್ವತಾ ಹೀಗೆ ಶಂಕೆ ಮಾಡಬೇಡಿ ಕಿಂತು ಏನರ್ಥ ವಾಯೋರೇವ ಅಂತಿಮ ಪ್ರಾಪ್ಯ ಮುಖ್ಯವಾಯುವಿನೇ ಬ್ರಹ್ಮಪ್ರಾಪ್ತಿಯ ಮಾರ್ಗದಲ್ಲಿ ಅಂತಿಮ ಪ್ರಾಪ್ಯನಾದವನು ಎಂಬ ಮಾತನ್ನು ಹೇಳ್ತಾ ಇದ್ದ ಕಿಂತು ವಾಯೋರೇವ ಅಂತಿಮ ಪ್ರಾಪ್ಯ ಮುಖ್ಯವಾಯುವಿನೇ ಅಂತಿಮ ಪ್ರಾಪ್ಯ ಕೂತಃ ಯಾತಕ್ಕೆ ಪ್ರಶ್ನೆ ಮಾಡಿಕೊಂಡು ಟೀಕಾಕೃತ್ಪ ಆದ್ರೆ ಉತ್ತರ ಕೊಡ್ತಾ ಇದ್ದಾರೆ ನೋಡಿ ಯೋ ಹಿ ಅಂತಿಮೋ ಭವತಿ ಯಾವ ವ್ಯಕ್ತಿ ಅಂತಿಮನಾಗತಾನೆ ತಸ್ಯ ಬ್ರಹ್ಮ ಪ್ರಾಪ ಇತೃತ್ವೇನ ಭಾವ್ಯಂ ನೋಡಿ ಅಂತಿಮ ಪ್ರಾಪ್ಯನಾದ ದೇವತೆನೇ ಪರಬ್ರಹ್ಮನನ್ನು ಹೊಂದಿಸುವ ವ್ಯಕ್ತಿ ಅಂತ ನಾವು ತಿಳಿಯಬೇಕು ಅಂದ್ರೆ ಪರಬ್ರಹ್ಮನ ಹತ್ತಿರ ಕರಕೊಂಡು ಹೋಗೋ ವ್ಯಕ್ತಿ ಯಾರು ಅಂತಿಮ ಪ್ರಾಪ್ಯನಾದವರು ಅಂತ ಅಭಿಪ್ರಾಯ ಯೋ ಹಿ ಅಂತಿಮೋ ಭವತಿ ಯಾರು ಬ್ರಹ್ಮಪ್ರಾಪ್ತಿಯ ಮಾರ್ಗದಲ್ಲಿ ಕೊನೆಯವರು ಅಂತಂದ್ರೆ ಬ್ರಹ್ಮಪ್ರಾಪ ಇತೃತ್ವೇನ ಭಾವ್ಯಂ ತಸ್ಯ ಅಂದ್ರೆ ಬ್ರಹ್ಮಪ್ರಾಪ ಇತೃತ್ವೇನ ಭಾವ್ಯಂ ಯಾವನು ಬ್ರಹ್ಮನನ್ನ ಹೊಂದಿಸಲ್ಪಡುವ ವ್ಯಕ್ತಿಯೋ ಅವನು ಬ್ರಹ್ಮಪ್ರಾಪ್ತಿಯ ಮಾರ್ಗದಲ್ಲಿ ಅಂತಿಮ ಪ್ರಾಪ್ಯ ಎಂಬ ಅಭಿಪ್ರಾಯವನ್ನು ಹೇಳ್ತಾ ಇದ್ದಾರೆ ರಾಜಾದವು ತಥಾ ದರ್ಶನಾನ್ ಲೋಕದಲ್ಲಿ ಹಾಗೆ ಕಂಡಿದೆ ಜಗತ್ತಿನಲ್ಲಿ ಮುಖ್ಯ ಚಕ್ರವರ್ತಿಗಳ ರಾಜರ ದರ್ಶನ ಆಗಬೇಕಾದರೆ ರಾಜರ ಹತ್ತಿರವೇ ಕರೆದುಕೊಂಡು ಹೋಗುವ ಮಂತ್ರಿಯನ್ನೇ ನಾವು ಸಂಪರ್ಕ ಮಾಡಬೇಕು ತಾನೆ ಸಾಮಾನ್ಯ ಯಾವುದೋ ದ್ವಾರಪಾಲಕರನ್ನ ಸಂಪರ್ಕ ಮಾಡಿಬಿಟ್ರೆ ನಾವು ರಾಜನ ಹತ್ರ ಹೋಗ್ಲಿಕ್ಕೆ ಆಗೋದಿಲ್ಲ ಹಾಗಾದ್ರೆ ರಾಜನ ಹತ್ತಿರ ರಾಜನ ಭೇಟಿಯೇ ನಾವು ಆಗಬೇಕಂದ್ರೆ ರಾಜನ ನಂತರದ ಸ್ಥಾನ ಇರತಕ್ಕಂತ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಆ ಮುಖ್ಯಮಂತ್ರಿಗಳ ದ್ವಾರ ರಾಜನ ಹತ್ರ ಹೋಗುತ್ತೇವೆ ಹಾಗೆ ಈಗ ನಾವು ಬ್ರಹ್ಮನನ್ನ ಹೊಂದಬೇಕಾಗಿದೆ ಪರಬ್ರಹ್ಮನ ಪ್ರಾಪ್ತಿ ನಮಗಾಗಬೇಕಾಗಿದೆ ಪರಬ್ರಹ್ಮನ ಪ್ರಾಪ್ತಿ ಆಗಬೇಕಾದ್ರೆ ಆ ಪರಬ್ರಹ್ಮನ ಹತ್ರ ಕರಕೊಂಡು ಹೋಗುವ ವ್ಯಕ್ತಿಗಳು ಅಂದ್ರೆ ಯಾರು ಅವರು ಅಂತಿಮ ಪ್ರಾಪ್ಯರಾದವರು ಹಾಗಾದ್ರೆ ಅಂತಿಮ ಪ್ರಾಪ್ಯರಾದವರೇ ಪರಬ್ರಹ್ಮನ ಹತ್ತಿರ ಕರಕೊಂಡು ಹೋಗುತ್ತಾರೆ ಹಾಗಾದ್ರೆ ಪರಬ್ರಹ್ಮನ ಹತ್ತಿರ ಕರಕೊಂಡು ಹೋಗುವ ಅಂತಿಮ ಪ್ರಾಪ್ಯರಾದವರು ಅಂತಂದ್ರೆ ಅವರು ವಾಯುದೇವರೇ ಶ್ರುತಿ ಇದೆ ಸ್ಮೃತಿಗಳಲ್ಲಿ ಹಾಗೆ ಹೇಳ್ತಾ ಇದ್ದಾರೆ ಅಂತ ಅಭಿಪ್ರಾಯ ರಾಜಾದವು ತಥಾ ದರ್ಶನ ಬ್ರಹ್ಮ ಪ್ರಾಪ್ತಿಶ್ಚ ವಾಯುನೈವ ಭವತಿ ಪರಬ್ರಹ್ಮನ ಪ್ರಾಪ್ತಿ ಮುಖ್ಯ ವಾಯುವಿನಿಂದಲೇ ಆಗತಕ್ಕಂಥದ್ದು ಮುಖ್ಯ ವಾಯುವನ್ನು ಬಿಟ್ಟರೆ ಇನ್ಯಾರೂ ಕೂಡ ಪರಬ್ರಹ್ಮನ ಹತ್ರ ಕರೆದುಕೊಂಡು ಹೋಗುವ ಸಾಮರ್ಥ್ಯವುಳ್ಳವರಲ್ಲ ಎಂಬ ಅಭಿಪ್ರಾಯವನ್ನು ನಾವು ಚಿಂತನೆ ಮಾಡಬೇಕು ಪರಬ್ರಹ್ಮ ಪ್ರಾಪ್ತಿಶ್ಚ ಅಂದ್ರೆ ಬ್ರಹ್ಮ ಪ್ರಾಪ್ತಿಶ್ಚ ವಾಯುನೈವ ಭವತಿ ಅತಃ ಸಯೇವ ಅಂತಿಮ ಆದ್ದರಿಂದ ಆ ಮುಖ್ಯವಾಯುವಿನೇ ಬ್ರಹ್ಮಪ್ರಾಪ್ತಿಯ ಮಾರ್ಗದಲ್ಲಿ ಅಂತಿಮ ಮುಖ್ಯವಾಯುವಿನನ್ನು ಹೊಂದಿದ ಮೇಲೆ ಆ ಮುಖ್ಯವಾಯುವಿನ ಮುಖಾಂತರ ಪರಬ್ರಹ್ಮನ ಹತ್ರ ಹೋಗೋದಷ್ಟೇ ಮುಖ್ಯವಾಯುವಿನ ನಂತರದಲ್ಲಿಯೂ ಇನ್ನೊಬ್ಬ ದೇವತೆ ಇನ್ನೊಂದು ಲೋಕ ಉಂಟು ಅಂತ ತಿಳಿಯಬೇಡಿ ಅತಃ ಸಯೇವ ಅಂತಿಮ ಬ್ರಹ್ಮ ಪ್ರಾಪಕತ್ವಂಚ ವಾಯೋ ಕುತಃ ಇದ್ರ ಮೇಲೆ ಪ್ರಶ್ನೆ ಯಾರು ಪರಬ್ರಹ್ಮನ ಹತ್ತಿರ ಕರೆದುಕೊಂಡು ಹೋಗುವವರೋ ಅವರು ಅಂತಿಮ ಪ್ರಾಪ್ಯರು ಅಂತಂದ್ರೆ ಸಂತೋಷ ಪರಬ್ರಹ್ಮನ ಹತ್ರ ಕರ್ಕೊಂಡು ಹೋಗೋರು ಈ ಮುಖ್ಯವಾಯುವಿನೇ ಯಾಕಾಗಬೇಕು ಪರಬ್ರಹ್ಮನ ಹತ್ರ ಕರ್ಕೊಂಡು ಹೋಗೋರು ಇನ್ನೊಬ್ಬ ದೇವತೆ ಆಗಬಹುದಲ್ಲ ಅಂದ್ರೆ ಬ್ರಹ್ಮ ಪ್ರಾಪಕತ್ವಂಚ ವಾಯೋರೇವ ಕುತಃ ಅಂದ್ರೆ ತತ್ಪುರುಷೋ ಮಾನವ ಶ್ರುತಿ ಇದೆ ನೋಡಿ ಛಾಂದೋಗ್ಯೋಪನಿಷತ್ತಿನಲ್ಲಿ ಹೇಳುವಾಗ ತತ್ಪುರುಷೋ ಮಾನವ ಸಯೇನಾನ್ ಬ್ರಹ್ಮಗಮಯತಿ ಇತಿ ಶ್ರುತೇ ಇತಿ ಭಾವ ಈ ಶ್ರುತಿ ಇರೋದ್ರಿಂದ
ಪರಬ್ರಹ್ಮನ ಹತ್ರ ಕರ್ಕೊಂಡು ಹೋಗತಕ್ಕಂಥವರು ಅದು ಮುಖ್ಯವಾಯುವೆ ಇನ್ನೊಬ್ಬರಲ್ಲ ಎಂಬ ಮಾತನ್ನು ಬಹಳ ಚೆನ್ನಾಗಿ ಅದನ್ನು ಸಮರ್ಥನೆ ಮಾಡಿ ಕೊಡ್ತಾ ಇದ್ದಾರೆ ಅಂತ ನಾವು ಚಿಂತನೆ ಮಾಡಬೇಕು. ವಿಶೇಷವಾಗಿ ಗೊತ್ತಾಯ್ತಲ್ಲ, ತತ್ವ ಪ್ರಕಾಶಕ್ಕೆ ಟೀಕಾರಾಯರು ವಿವರಣೆ ಬರೀತಾರೆ ನೋಡಿ. ವಾಯೋರಿವ ಅನ್ಯಸ್ಯಾಪಿ ಬ್ರಹ್ಮ ಪ್ರಾಪಕತ್ವೇ ಅಂತಿಮತ್ವಂ ಸಂಭವತಿ ಇತ್ಯತಃ ಆಹ ವಿದ್ಯುದಿತಿ. ನೋಡಿ, ವಾಯುದೇವರಂತೆ ಇನ್ನೊಬ್ಬ ವ್ಯಕ್ತಿಯೂ ಕೂಡ ಪರಬ್ರಹ್ಮನ ಹತ್ರ ಕರ್ಕೊಂಡು ಹೋಗಬಹುದು. ಅಂದಮೇಲೆ ವಾಯುದೇವರನ್ನು ಬಿಟ್ಟು ಪರಬ್ರಹ್ಮನ ಹತ್ರ ಕರ್ಕೊಂಡು ಹೋಗೋ ಇನ್ನೊಬ್ಬ ವ್ಯಕ್ತಿ ಯಾವನಿದ್ದಾನೆ, ಅವನೇ ಬ್ರಹ್ಮ ಪ್ರಾಪ್ತಿಯ ಮಾರ್ಗದಲ್ಲಿ ಅಂತಿಮ ಅಂತ ಹೇಳಬಹುದಲ್ಲ ಅಂದ್ರೆ ಇತ್ಯತಃ ಆಹ. ಅದಕ್ಕೆ ಉತ್ತರ ಹೇಳಿದ್ರಲ್ಲಿ ವಿದ್ಯುದಿತಿ ಎಂಬ ಮಾತನ್ನು ತಿಳಿಸಿಕೊಡ್ತಾ ಇದ್ದಾರೆ. ನೋಡಿ, ಪರಬ್ರಹ್ಮನನ್ನು ಹೊಂದುವ ಮಾರ್ಗದಲ್ಲಿ ಅಂತಿಮ ವ್ಯಕ್ತಿ ವಾಯುವಿನೇ, ಇನ್ನೊಬ್ಬರಲ್ಲ. ಯಾತಕ್ಕೆ ಪರಬ್ರಹ್ಮನನ್ನು ಹೊಂದಿಸುವ ವ್ಯಕ್ತಿ ಪರಬ್ರಹ್ಮನ ಹತ್ರ ಕರ್ಕೊಂಡು ಹೋಗತಕ್ಕಂಥವರು ಆ ವಿದ್ಯುತ್ಪತಿಯಾದ ಭಾರತೀಯ ಪತಿಯಾದ ವಾಯುದೇವರೇ, ಇನ್ನೊಬ್ಬ ದೇವತೆ ಅಲ್ಲ ಎಂಬುದನ್ನು ಸ್ಪಷ್ಟವಾಗಿ ಬೃಹತ್ ತಂತ್ರ ಎಂಬ ಗ್ರಂಥವನ್ನು ಕೊಟ್ಟು ಆಚಾರ್ಯರು ಹೇಳಿದ್ದಾರೆ ಎಂಬ ಮಾತನ್ನ ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ವಿದ್ಯುದಿತಿ ಈ ಬೃಹತ್ ತಂತ್ರದ ವಾಕ್ಯ ಹೇಳಿ ಅರ್ಥ ತಿಳಿದು ತತ್ವ ಪ್ರಕಾಶಿಕೆಯಲ್ಲಿ ವೈದ್ಯುತಾಧಿಕರಣದ ಸಮಾಪ್ತಿಯನ್ನು ಮಾಡ್ತಾ ಇದ್ದಾರೆ. ವಿದ್ಯುತ್ಪತಿರ್ವಾಯುರೇವ ಹೇಳಿ ಶ್ಲೋಕ, ವಿದ್ಯುತ್ಪತಿರ್ವಾಯುರೇವ ನಯೇದ್ ಬ್ರಹ್ಮನ ಚಾಪರ ಕುತೋನ್ಯಸ್ಯ ಭವೇತ್ ಶಕ್ತಿ ತಮೃತೇ ಪ್ರಾಣನಾಯಕಂ ಇತಿ ಚ ಬೃಹತ್ ತಂತ್ರೇ. ಆಚಾರ್ಯರ ವಾಕ್ಯ ಬೃಹತ್ ತಂತ್ರದ ಮಾತು. ನೋಡಿ, ವಿದ್ಯುತ್ಪತಿ ವಾಯುರೇವ ಬ್ರಹ್ಮನಯೇತ್. ವಿದ್ಯುತ್ಪತಿಯಾದ ಅಂದ್ರೆ ಭಾರತೀಯ ಪತಿಯಾದ ಮುಖ್ಯ ವಾಯುದೇವರೇ ಪರಬ್ರಹ್ಮನ ಹತ್ರ ಕರ್ಕೊಂಡು ಹೋಗತಕ್ಕಂಥವರು ಅಂತ ಅರ್ಥ. ವಿದ್ಯುತ್ಪತಿ ವಾಯುರೇವ ಬ್ರಹ್ಮನಯೇತ್, ಬ್ರಹ್ಮನನ್ನು ಕುರಿತು ಕರ್ಕೊಂಡು ಹೋಗತಕ್ಕಂಥವ್ರು. ನಚ ಅಪರಹ, ಇನ್ನೊಬ್ಬ ವ್ಯಕ್ತಿ ಸರ್ವಥ ಪರಬ್ರಹ್ಮನ ಹತ್ರ ಕರ್ಕೊಂಡು ಹೋಗೋರು ಮುಖ್ಯವಾಯುವಿನನ್ನು ಬಿಟ್ಟರೆ ಇನ್ಯಾರಿಲ್ಲ ಅಂತ ಅಭಿಪ್ರಾಯ. ಕುತಃ, ಯಾತಕ್ಕೆ ಅಂದ್ರೆ ನೋಡಿ, ಪ್ರಾಣನಾಯಕಂ ತಮೃತೆ, ಪ್ರಾಣನಾಯಕರಾದ ಅಂದ್ರೆ ಇಂದ್ರಿಯ ಹಾಗೂ ಇಂದ್ರಿಯಾಭಿಮಾನಿ ದೇವತೆಗಳು ಎಲ್ಲರಿಗೂ ನಿಯಾಮಕರಾದ ಮುಖ್ಯ ಪ್ರಾಣ ಅಂತ ಕರೀತಾರೆ. ಯಾತಕ್ಕೆ ವಾಯುದೇವರಿಗೆ ಮುಖ್ಯ ಪ್ರಾಣ ಅಂತ ಕರೀತಾರೆ? ಪ್ರಾಣ ಇಂದ್ರಿಯಾಭಿಮಾನಿ ದೇವತೆಗಳಿಗೆ ಎಲ್ಲ ನಾಯಕರು ಅಧಿಪತಿಗಳು ಅದು ಮುಖ್ಯ ಪ್ರಾಣ ದೇವರು. ಮುಖ್ಯ ಪ್ರಾಣ, ಪ್ರಾಣ ನಾಯಕ, ಇಂದ್ರಿಯಾಭಿಮಾನಿ ದೇವಾನಾಂ ಸರ್ವೇಷಾಮಪಿ ನಾಯಕ ದೇವ ಸ್ವಾಮಿ ಮುಖ್ಯ ಪ್ರಾಣ ಏವ ವಾಯುರೇವ ಎಂಬ ಅಭಿಪ್ರಾಯವನ್ನು ನಾವು ಚಿಂತನೆ ಮಾಡಬೇಕು. ಆದ್ದರಿಂದ ಪ್ರಾಣ ನಾಯಕ ಇಂದ್ರಿಯ ಮತ್ತು ಇಂದ್ರಿಯಾಭಿಮಾನಿ ದೇವತೆಗಳಿಗೆ ಸ್ವಾಮಿಯಾದ ನಿಯಾಮಕರಾದ ತಮೃತೆ ಆ ಮುಖ್ಯ ಪ್ರಾಣ ದೇವರನ್ನು ಬಿಟ್ಟರೆ ಅನ್ಯಸ್ಯ ತತ್ಶಕ್ತಿ ಕುತಃ ಭವೇತ್. ಪರಬ್ರಹ್ಮನ ಹತ್ರ ಕರ್ಕೊಂಡು ಹೋಗೋ ಶಕ್ತಿ ಇನ್ನೊಬ್ಬ ದೇವತೆಗೆ ಯಾರಿಗಿದೆ? ದಿಸ್ ಇಸ್ ಇಂಪಾಸಿಬಲ್, ಸಾಧ್ಯ ಇಲ್ಲ ಎಂಬ ಮಾತನ್ನು ಹೇಳ್ತಾ ಇದ್ದ. ಮುಖ್ಯ ಪ್ರಾಣನನ್ನು ಬಿಟ್ಟರೆ, ಭಾರತೀಪತಿ ಮುಖ್ಯ ವಾಯುವಿನನ್ನು ಬಿಟ್ಟರೆ ಪರಬ್ರಹ್ಮನ ಹತ್ತಿರ ಕರೆದುಕೊಂಡು ಹೋಗುವ ಸಾಮರ್ಥ್ಯ ಇನ್ಯಾವ ದೇವತೆಗಳಿಗೂ ಇಲ್ಲ, ಅದು ಮುಖ್ಯ ಪ್ರಾಣನಿಗೆ ಮಾತ್ರ ಉಂಟು ಎಂಬ ವಿಚಾರವನ್ನ ಆಚಾರ್ಯರು ಭಾಷ್ಯದಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ನೋಡಿ, ಕೊನೆಗೆ ತತ್ವ ಪ್ರಕಾಶಕ್ಕೆ ಟೀಕಾ ಉತ್ಪಾದನಂತ ರಾತಃ ವಾಯೋರೇವ ಅಂತಿಮತ್ವಾತ್. ಆ ಮುಖ್ಯವಾಯುವರೇ ಅಂತಿಮ, ಪರಬ್ರಹ್ಮನ ಹತ್ರ ಕರೆದುಕೊಂಡು ಹೋಗತಕ್ಕಂಥವ್ರು ಮುಖ್ಯವಾಯುವಿನೇ. ಪರಬ್ರಹ್ಮನ ಹತ್ರ ಕರೆದುಕೊಂಡು ಹೋಗತಕ್ಕಂಥವ್ರು ಮುಖ್ಯವಾಯುವಿನೇ ಅಂತಂದ ಮೇಲೆ ಈ ಬ್ರಹ್ಮ ಪ್ರಾಪ್ತಿಯ ಮಾರ್ಗದಲ್ಲಿ ಆ ಮುಖ್ಯವಾಯುದೇವರೇ ಅಂತಿಮ. ವಾಯುದೇವರ ನಂತರದಲ್ಲಿ ಪರಬ್ರಹ್ಮನಕ್ಕಿಂತ ಮುಂಚೆ ಹೊಂದಲ್ಪಡುವ ಇನ್ನೊಬ್ಬ ದೇವತೆ ಇನ್ನೊಂದು ಲೋಕ ಸರ್ವಥಾ ಇಲ್ಲ. ಅತಃ ವಾಯೋರೇವ ಅಂತಿಮತ್ವಾತ್ ಯುಕ್ತಂ ತಸ್ಯ ಅತಿ ಪ್ರಾಧಾನ್ಯಂ. ಆದ್ರಿಂದ ಅವಶ್ಯವಾಗಿ ಆ ವಾಯುದೇವರಿಗೆ ಅತಿ ಪ್ರಾಧಾನ್ಯ ಎಂಬುದು ಇದ್ದೇ ಇದೆ. ಇತಿ ಸಿದ್ಧಂ, ಈ ರೀತಿ ಅತ್ಯಂತ ಸ್ಪಷ್ಟವಾಗಿ ಸಿದ್ಧವಾಗುತ್ತಾ ಇದೆ ಎಂಬ ವಿಚಾರವನ್ನ ಇಲ್ಲಿ ಟೀಕಾಕತ್ಪಾದರು ತಿಳಿಸಿಕೊಡ್ತಾ ಇದ್ದಾರೆ ಅಂತ ನಾವು ಚಿಂತನೆ ಮಾಡಬೇಕು.
ಮುಂದಿನ ಅಧಿಕರಣ ಇದನ್ನ ಕಾರ್ಯಾಧಿಕರಣ ಅಂತ ಕರೀತಾ ಇದ್ದಾರೆ. ನೋಡಿ ಕಾರ್ಯಾಧಿಕರಣದಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ ಇಲ್ಲಿ ಈ ವಾಯುದೇವರು ಬ್ರಹ್ಮನ ಹತ್ರ ಕರೆಕೊಂಡು ಹೋಗುತ್ತಾರೆ ಅಂತ ಹೇಳಿದರು. ಅಂದ್ರೆ ಬ್ರಹ್ಮ ಪ್ರಾಪ್ತಿಯ ಮಾರ್ಗದಲ್ಲಿ ಕೊನೆಗೆ ಗಮ್ಯಸ್ಥಾನ ಯಾವುದು? ಬ್ರಹ್ಮನ ಪ್ರಾಪ್ತಿ, ಬ್ರಹ್ಮನೇ ಗಮ್ಯಸ್ಥಾನ. ಬ್ರಹ್ಮ ಅಂದ್ರೆ ಯಾರು ಅಂತ ಪ್ರಶ್ನೆ ಮುಂದೆ. ನಾವು ಹೊಂದಲ್ಪಡುವ ವ್ಯಕ್ತಿ ಯಾರು? ಕೊನೆಗೆ ಬ್ರಹ್ಮ ಅಂತ ಇಷ್ಟೇ ಇದೆ. ಸಯೇನಾನ್ ಬ್ರಹ್ಮ ಗಮಯತಿ, ಮುಖ್ಯವಾಯು ಬ್ರಹ್ಮನ ಹತ್ರ ಕರ್ಕೊಂಡು ಹೋಗುತ್ತಾರೆ. ಬ್ರಹ್ಮ ಅಂದ್ರೆ ಯಾರು? ಕಾರ್ಯ ಬ್ರಹ್ಮನೋ, ಪರಬ್ರಹ್ಮನೋ, ಅಥವಾ ಇಬ್ರೂನೋ ಅಂತ ಹಿಂಗೆ ಮೂರು ಪ್ರಶ್ನೆಗಳು ಮಾಡಿಕೊಂಡು ಮುಂದಿನ ಅಧಿಕರಣದಲ್ಲಿ ಉತ್ತರ ಕೊಡ್ತಾ ಇದ್ದಾರೆ. ಯಾಕೆ ಬ್ರಹ್ಮ ಶಬ್ದ ಸಾಮಾನ್ಯ. ನಾವು ಬ್ರಹ್ಮನನ್ನು ಹೊಂದೋದು ಅಂದ್ರೆ ಚತುರ್ಮುಖ ಬ್ರಹ್ಮದೇವರನ್ನು ಹೊಂದಬೇಕೋ, ಪರಬ್ರಹ್ಮನನ್ನು ವಿಷ್ಣುವಿನನ್ನು ಹೊಂದಬೇಕೋ, ಅಥವಾ ಇಬ್ಬರನ್ನೂ ಹೊಂದುತ್ತೇವೋ, ಯಾವುದು ಗೊತ್ತಿಲ್ಲಲ್ಲ. ಆ ವಿಚಾರವನ್ನ ಮಾಡತಕ್ಕಂಥ ಅಧಿಕರಣವೇ ಈ ನಾಲ್ಕನೇ ಅಧ್ಯಾಯದ ಮೂರನೇ ಪಾದದ ಕೊನೆಯ ಅಧಿಕರಣ, ಆರನೇ ಅಧಿಕರಣ. ಅದು ಕಾರ್ಯಾಧಿಕರಣ ಅಂತ ಕರೀತಾ ಇದ್ದಾರೆ. ಓಂ ಕಾರ್ಯಂ ಬಾದರಿಹಿ ಅಸ್ಯ ಗತ್ಯುಪಪತ್ತೇ ಓಂ ಎಂಬ ಮಾತನ್ನ ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಸುಮಾರು ಏಳನೇ ಸೂತ್ರದಿಂದ ಈ ಅಧಿಕರಣದಲ್ಲಿ, ಅಂದ್ರೆ ಇದೇ ಅಧಿಕರಣ ಅಂದ್ರೆ ಕೊನೆಯ ಅಧಿಕರಣ ಅಂತ ನಾನು ಹೇಳಿದೆ. ಏಳನೇ ಸೂತ್ರದಿಂದ ಹದಿನಾರನೇ ಸೂತ್ರದವರೆಗೂ ಸುಮಾರು ಇಲ್ಲಿರತಕ್ಕಂಥದ್ದು ಒಂಬತ್ತು ಸೂತ್ರಗಳು ಇರಬಹುದು. ಒಂಬತ್ತು ಸೂತ್ರಗಳ ಒಂದು ಅಧಿಕರಣ, ಈ ಮೂರನೇ ಪಾದದ ಕೊನೆಯ ಅಧಿಕರಣವೇ ಕಾರ್ಯಾಧಿಕರಣ. ಸುಮಾರು ಅದಕ್ಕೆ ಒಂದು ಮುಕ್ಕಾಲು ಗಂಟೆ ಆದರೂ ಬೇಕು. ಅದಕ್ಕೆ ಸದ್ಯಕ್ಕೆ ಇವತ್ತು ಹೇಳದೇನೆ, ಮುಂದಿನ ಶನಿವಾರ ಈ ಕಾರ್ಯಾಧಿಕರಣದ ವಿಚಾರವನ್ನು ತಿಳಿಯೋಣ ಅಂತ ಹೇಳ್ತಾ, ನಾಳೆಯಿಂದ ಮತ್ತೆ ಶ್ರೀಮಠದಲ್ಲಿ ನೇರವಾಗಿ ಮತ್ತು ಆನ್ಲೈನ್ ಮುಖಾಂತರ ನ್ಯಾಯಸ್ವದಯ ಪಾಠವನ್ನು ತಿಳಿಯೋಣ ಅಂತ ಹೇಳ್ತಾ, ಹರಯೇ ನಮಃ, ಶ್ರೀಕೃಷ್ಣಾರ್ಪಣಮಸ್ತು. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ ಮಧ್ವೇಶಾರ್ಪಣಮಸ್ತು.